ನಮಸ್ಕಾರ. ಚಿತ್ರಲೋಕ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗೇಶ್ ಕಾವಿಟಿ ಅಂತ. ವೃತ್ತಿಯಲ್ಲಿ ದಂತವೈದ್ಯ, ಆದರೆ ಸಿನಿಮಾ ನಿರ್ಮಾಪಕ ಕೂಡ ಆದೆ. ಅದು ಹೇಗೆ ಅಂತ ನಿಮಗಿವತ್ತು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಾನು ತುಂಬ ಜನ ಸಿನಿಮಾದವರು, ನಟರಾಗಲಿ ಅಥವಾ ನಿರ್ದೇಶಕರು, ನಿರ್ಮಾಪಕರಿಗೆ ದಂತವೈದ್ಯನಾಗಿ ಅವರಿಗೆ ಸೇವೆ ಸಲ್ಲಿಸೋ ಭಾಗ್ಯ ನನಗೆ ಸಿಕ್ಕಿದೆ. ಅವರು ನನ್ನ ಕ್ಲಿನಿಕ್ಗೆ ಬಂದಾಗ, ಅಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗಲೆಲ್ಲ ಅವರ ಅನುಭವಗಳನ್ನ ಹೇಳ್ಕೊಡೋರು. ಅವರು ಕಥೆ, ಅವರ ಅನುಭವಗಳನ್ನ ಹೇಳಿದಾಗಲೆಲ್ಲ ನನಗೆಲ್ಲೋ ಒಂದು ಕಡೆ ನಾನು ಯಾಕೆ ನಿರ್ಮಾಪಕ ಆಗಬಾರ್ದು ಅಂತ ಒಂದು ಆಸೆ ಬಂತು. ಅವರು ಆಗಾಗ ನನ್ನ ಅನೇಕ ಈ ಚಿತ್ರರಂಗದ ಫಂಕ್ಷನ್ಸ್ಗಳಿಗೆಲ್ಲ ಕರೆಯೋರು. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ನಿರ್ಮಾಪಕರು, ನಿರ್ದೇಶಕರು ಅವ್ರ ಜೊತೆ ಬೆರ್ತಾಗ ನನ್ನ ಆಸೆ, ಒಂದು ಚಿತ್ರ ನಿರ್ಮಾಣ ಮಾಡೋ ಅನ್ನೋ ಆಸೆ ಇನ್ನೂ ಹೆಚ್ಚಾಯಿತು. ಸೊ ಈ ನಿಟ್ಟಿನಲ್ಲಿ ನನಗೆ ತುಂಬ ಜನ ನಿರ್ದೇಶಕರು ಬಂದು ಕತೆ ಹೇಳೋಕ್ಕೆ ಶುರು ಮಾಡಿದ್ರು. ಸೊ ಡಿಸೈಡ್ ಮಾಡಿ ನಾನು ಒಂದು ಚಿತ್ರ ನಿರ್ಮಾಣ ಮಾಡಿದೆ. ಅದರ ಹೆಸರು ಅವ್ರನ್ನ ಬೆಟ್ ಇವ್ರನ್ನ ಬೆಟ್ ಅವ್ರು ಯಾರು, ವಿಚಿತ್ರವಾಗಿದೆಯಲ್ಲ. ನಮ್ಮ ಚಿತ್ರದ ಚಿತ್ರಕಥೆ ಹೇಗಿತ್ತು ಅಂದರೆ, ಯಾರು ವಿಲ್ಲನ್ನು ಯಾರು ಹೀರೋ ಅನ್ನೋ ಒಂದು ಗೊಂದಲ ಇತ್ತು. ಸೊ ಎಲ್ಲ ಡಿಸ್ಕಸ್ ಮಾಡಿ ಕೊನೆಗೆ ಈ ಚಿತ್ರದ ಹೆಸರು ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು ಅಂತ ನಾವು ಇಟ್ಟಿವಿ. ನಾನು ದುಡುಕಿ ಈ ಚಿತ್ರ ಮಾಡಲಿಲ್ಲ. ನಿಜ ಹೇಳಬೇಕು ಅಂದರೆ ಈ ಚಿತ್ರದ ಚಿತ್ರಕಥೆ ಮಾಡೋದಕ್ಕೆ ಕೆ ವಿ ರಾಜು, ಮಹಾನ್ ಒಬ್ಬ ಒಳ್ಳೆ ನಿರ್ದೇಶಕ, ಆಮೇಲೆ ಚಿತ್ರಕಥೆ ಬರೆಯುವಂಥ ಮಹಾನ್ ಡಿಮ್ಯಾಂಡಲ್ಲಿದ್ದಂಥ ವ್ಯಕ್ತಿ ಅವ್ರದ್ದೇ ಇದು, ಇದರ ಚಿತ್ರಕಥೆ. ಅವರ ಜೊತೆ ಇನ್ನು ಅನೇಕ ಈಗ ಭಾಳ ಪಾಪ್ಯುಲರ್ ಆಗಿರುವಂಥ ನಿರ್ದೇಶಕ ಎಮ್ ಎಸ್ ರಮೇಶು, ಆಮೇಲೆ ನಂಜುಂಡ, ಇದೇ ರೀತಿ ಅನೇಕರ ಸೇರಿ ಮಾಡಿದಂಥ ಈ ಚಿತ್ರಕಥೆ. ಸುಮಾರು ಒಂದು 6 ತಿಂಗಳು ತೊಗೊಂಡ್ವಿ ಈ ಕತೆ ಮಾಡೋಕ್ಕೆ. ಇದರ ಮೇನ್ ನಿರ್ದೇಶಕ ಬಂದು ರಾಜೇಂದ್ರ ಕುಮಾರ್ ಆರ್ಯ. ಅವರು ನಾನು ಹೇಳ್ದಂಗೆ ಆಗಾಗ ನನಗೆ ಭೇಟಿಯಾಗ್ತಿದ್ರು, ಫಂಕ್ಷನ್ಸಲ್ಲಿ ಸಿಗ್ತಿದ್ರು, ನನ್ನ ಕ್ಲಿನಿಕ್ಕಿಗೆ ಬರೋರು. ಅವ್ರ ಮನೆ ನಮ್ಮ ಕ್ಲಿನಿಕ್ ಹತ್ರನೇ ಇತ್ತು. ಸೊ ಆಗಾಗ ಭೇಟಿ ಆಗ್ತಿದ್ದಾಗ ಸುಮಾರು ಒಂದು 7-8 ಕತೆಗಳು ಹೇಳಿದಾಗ ನನಗೆ ನಾವೆಲ್ಲ ಸೇರಿ ಈ ಕತೆನ ಆಯ್ಕೆ ಮಾಡ್ಕೊಂಡ್ವಿ. ಅದರ ಪ್ರಕಾರ ಕೆ ವಿ ರಾಜು ಅವರು ಅದಕ್ಕೆ ತಕ್ಕಂಗೆ ಸ್ಕ್ರೀನ್ ಪ್ಲೇ ಬರೋದು. ನನಗೆ ಗೊತ್ತಿದ್ದಂಗೆ ಆ ಕಾಲದಲ್ಲಿ ರವಿಚಂದ್ರನ್ ಸರು ಕೆಲವ್ರು ಬಿಟ್ಟರೆ ಅನೇಕರು ಸೆಟ್ ಆಗ್ತಾ ಇರಲಿಲ್ಲ. ಸೊ ನಮ್ಮ ಚಿತ್ರಕಥೆ ಹೇಗಿತ್ತು ಅಂದರೆ, ಚಿತ್ರದಲ್ಲಿ ಚಿತ್ರ, ಒಂದು ಫಿಲ್ಮ್ನಲ್ಲಿ ಫಿಲ್ಮ್. ಸೊ ಅದೇ ನಮ್ಮ ಕತೆ, ಬೇಸ್ಡ್ ಕತೆ. ಸೊ ಅನೇಕ ಸೆಟ್ಗಳು ಬೇಕಾಗಿತ್ತು, ಶೂಟಿಂಗ್ ಸೆಟ್ಗಳು ಬೇಕಾಗಿತ್ತು. ಸೊ ನಮ್ಮ ನಿರ್ದೇಶಕರು ನನಗೆ ಭಾಳ ಭಾಳ ಅವರು ಹೇಳಿದ ರೀತಿ ಶೈಲಿ, ಆಮೇಲೆ ಕೆ ವಿ ರಾಜು ಅವರೆಲ್ಲ ಹೇಳಿದ ರೀತಿಯಲ್ಲಿ ನನಗೆ ಆಯಿತು, ಆಗಿದ್ದಾಗಲಿ ಎಷ್ಟೇ ಖರ್ಚಾದ್ರೂ ಮಾಡೋಣ ಅಂತ ಸೆಟ್ಗಳು ಹಾಕಿದ್ವಿ, ಅನೇಕ ಸೆಟ್ಗಳು ಹಾಕಿದ್ವಿ. ಆಮೇಲೆ ನಿಮಗೆ ಗೊತ್ತಿದ್ದಂಗೆ ಆವಾಗೆಲ್ಲ ನಾನು ಹೇಳ್ತಾ ಇರೋದು ಒಂದು 20-21 ವರ್ಷದ ಹಿಂದೆ ಕತೆ. ಆವಾಗೆಲ್ಲ ಔಟ್ಡೋರ್ ಶೂಟಿಂಗೇ ಸಾಂಗ್ಸ್ ಎಲ್ಲ ಜಾಸ್ತಿ ಔಟ್ಡೋರೇ ಮಾಡ್ತಾ ಇದ್ದಿದ್ದು. ಸೆಟ್ಗಳು ವೆರಿ ಫ್ಯೂ, ತುಂಬ ದೊಡ್ಡ ದೊಡ್ಡ ನಿರ್ಮಾಪಕರು ಮಾತ್ರ ಸೆಟ್ಗಳು ಹಾಕ್ತಿದ್ರು. ನಮ್ಮ ಚಿತ್ರಕ್ಕೆ ಹಾಡುಗಳಿಗೂ ಕೂಡ ಸೆಟ್ಗಳು ಹಾಕಿ ನಾವು ನಿರ್ದೇಶನ ಮಾಡಿದ್ವಿ. ಚಿತ್ರದ ಸಂಗೀತ ನಿರ್ದೇಶಕ ಯಾರು ಅಂದರೆ ಹಂಸಲೇಖ ಅವರು, ಕೆಂಪರಾಜ್ ಅವರು, ಸಂಕಲನ ಬಂದು ಕೆಂಪರಾಜ್ ಅವರು, ಪ್ರಸಾದ್ ಬಾಬು ಅಂತ ಅವರೇ ಮೇನ್ ಕ್ಯಾಮ್ರಾಮನ್. ಸೊ ಹೇಳಬೇಕು ಅಂದರೆ ಆ ಸಮಯದಲ್ಲಿ ದಿ ಬೆಸ್ಟ್ ಕ್ರೀಮ್ ಆಫ್ ಟೆಕ್ನಿಷಿಯನ್ಸೇ ನಮ್ಮ ಚಿತ್ರಕ್ಕೆ ಕೆಲಸ ಮಾಡಿದ್ದು. ಹೀರೋ ಯಾರು ಅಂತ ಬಂದಾಗ ನಾವು ಹೇಳಬೇಕು ಅಂದರೆ ರಮೇಶ್ ಅವ್ರನ್ನ ಅಪ್ರೋಚ್ ಮಾಡಿದ್ವಿ, ಶಿವಣ್ಣ ಅವ್ರನ್ನ, ಅನೇಕ ಹೀರೋಗಳನ್ನೆಲ್ಲ ಅಪ್ರೋಚ್ ಮಾಡಿದ್ವಿ. ಇದೇ ರೀತಿ ಇನ್ಯಾರನ್ನು ಅಪ್ರೋಚ್ ಮಾಡಿದ್ವಿ. ಕೊನೆಗೆ ಫೈನಲ್ ಆಗಿ ರಾಮ್ಕುಮಾರ್ ಹೀರೋ ಅಂತ ಕನ್ಫರ್ಮ್ ಮಾಡಿದ್ವಿ. ನಮ್ಮ ಚಿತ್ರದಲ್ಲಿ 2 ಹೀರೋಗಳಿದ್ದಾರೆ. ಸೊ ಇನ್ನೊಬ್ಬ ಹೀರೋ ಯಾರು ಅಂದಾಗ ಆಂಧ್ರದ ಒಬ್ಬ ನಿರ್ಮಾಪಕನ ಮಗ, ಅವನು ಆಂಧ್ರದಲ್ಲಿ ಒಬ್ಬ ನಿರ್ಮಾಪಕನ ಮಗ. ಅವರ ತಂದೆ ಅವ್ರದ್ದೊಂದು ಸಿಂಡಿಕೇಟ್ ಮಾಡ್ಕೊಂಡಿದ್ರು ಆಂಧ್ರದಲ್ಲಿ. ಅವರೆಲ್ಲ ಈ ನಮ್ಮ ಉಪೇಂದ್ರ ಅವ್ರದ್ದು ಓಮು, ಕನ್ನಡದಲ್ಲಿ ಮಾಡಿದ ಓಮು ತೆಲುಗಲ್ಲಿ, ಅದೇ ಥರ ಅನೇಕ ಕನ್ನಡ ಚಿತ್ರಗಳನ್ನ ತೆಲುಗಲ್ಲಿ ನಿರ್ಮಾಣ ಮಾಡಿದ್ರು ಅಲ್ಲಿ. ಅವರ ಮಗ, ಅವನ ಹೆಸರು ಗಣೇಶ್ ಅಂತ. ಈ ಗಣೇಶ್ ಪರಿಚಯ ಆದ ಅಂದರೆ ಹ್ಯಾಟ್ಸ್ ಆಫ್ ಇಂಡಿಯಾ ಅಂತ ಚಿತ್ರ ನಿರ್ಮಾಣ ಆಗ್ತಿದ್ದಾಗ ನಾನು ಕೆಲವು ಸತಿ ಒಂದು 3-4 ಸತಿ ಶೂಟಿಂಗ್ ಹೋಗಿದ್ದೆ. ಆ ಶೂಟಿಂಗ್ ಹೋದಾಗ ಆ ಹೀರೋ ಗಣೇಶ್ ಅನ್ನೋರಿಗೆ ಹಲ್ಲಿಂದ ತೊಂದರೆ ಇತ್ತು. ಅವರು ಕ್ಲಿಪ್ ಹಾಕಿ ಗ್ಯಾಪ್ಗಳು ಬಂದುಬಿಟ್ಟಿತ್ತು. ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹೀರೋಗೆ ಸೆಲೆಕ್ಟ್ ಆಗ್ತಾರಂತ. ಸೊ ನನ್ನ ಕ್ಲಿನಿಕ್ಗೆ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದ ಆ ವ್ಯಕ್ತಿ ಗಣೇಶ್ ಅನ್ನೋನು. ಆ ಗಣೇಶು ಒಬ್ಬ ಆಂಧ್ರ ಪ್ರದೇಶದ
ನಿರ್ಮಾಪಕನ ಮಗ ಆಗಿರೋದ್ರಿಂದ ನನ್ನ ತಲೆಯಲ್ಲಿ ಏನನ್ನಿಸ್ತು ಅಂದರೆ ಅವನ್ನ ಸೆಕೆಂಡ್ ಹೀರೋಗೆ ಹಾಕ್ಕೊಂಡ್ರೆ ಆಂಧ್ರದಲ್ಲೂ ಡಬ್ಬಿಂಗ್ ಮಾಡಿ ಅಲ್ಲೂ ಓಡೋ ಸಾಧ್ಯತೆ ಇದೆ. ಮೇನ್ ನನ್ನ ಈ ನಿಜ ಹೇಳಬೇಕು ಅಂದರೆ ನಾನು ಈ ಚಿತ್ರ ಬಿಗ್ಗೆಸ್ಟ್ ಮಿಸ್ಟೇಕ್ ನಾನು ತಪ್ಪು ಮಾಡಿದ್ದು ಅಂದರೆ ಒಬ್ಬ ನಿರ್ಮಾಪಕನಾಗಿ ನಾನು ಮಾಡಲಿಲ್ಲ, ಅಂದರೆ ಬಿಸ್ನೆಸ್ ಮೈಂಡೆಡ್ ಮನಿ ಮೈಂಡೆಡ್ ಇಟ್ಕೊಂಡು ಮಾಡೋಕ್ಕೆ ಹೋಗಲಿಲ್ಲ. ನಾನು ಮಾಡಿದ್ದು ಫ್ರೆಂಡ್ಶಿಪ್ಪು ಅಂತ. ಈ ರಾಜೇಂದ್ರ ಕುಮಾರ್ ಯಾರ್ಯ ಏನಾದ ಬರ್ತಾ ಬರ್ತಾ ಭಾಳ ಕ್ಲೋಸ್ ಆಗೋದ, ರೆಗ್ಯುಲರ್ ಡೈಲಿ ನಾವು ಮನೆ ನಮ್ಮ ಮನೆ ಹತ್ರ ನಮ್ಮ ಕ್ಲಿನಿಕ್ ಹತ್ರ ಇದ್ದರಿಂದ ರೆಗ್ಯುಲರಾಗಿ ಈವ್ನಿಂಗ್ಸ್ ಮೀಟ್ ಆಗ್ತಿದ್ವಿ. ಸೊ ಬರೀ ಸಿನಿಮಾ ಕಥೆಗಳ ಬಗ್ಗೆ, ಅದ್ರ ಬಗ್ಗೆ, ಆ ಇನ್ಸಿಡೆಂಟ್ಗಳ ಬಗ್ಗೆ, ಆಮೇಲೆ ಎಲ್ಲೇ ಚಿತ್ರ ಪ್ರೊಜೆಕ್ಷನ್ಗಳಾಗ್ತಾಗ ಅಲ್ಲೋಗೋದು, ಫಂಕ್ಷನ್ಸ್ಗೆ ಹೋಗೋದು, ಹೋಗಿ ಹೋಗಿ ನಮ್ಮಿಬ್ಬರ ಒಡನಾಟ ಜಾಸ್ತಿ ಬೆಳೆದಾಗ ನನಗೆ ಒಂದು ಎಸ್, ನನಗೆ ಆ ವ್ಯಕ್ತಿಗೆ ಬಹಳ ಟ್ಯಾಲೆಂಟ್ ಇದೆ ಅನ್ನಿಸ್ತು, ಈಸ್ ಅ ವೆರಿ ಗುಡ್ ಟೆಕ್ನಿಷಿಯನ್ ಅಂತ ಅಂದ್ಬಿಟ್ಟು ಒಂದು ಫ್ರೆಂಡ್ಶಿಪ್ ಮೇಲೆ ನಾನು ಈ ಸಿನಿಮಾ ಮಾಡಿದ್ದು. ನಾನಿಲ್ಲಿ ಏನು ಹೇಳಲಿಕ್ಕೆ ಬರ್ತೀನಿ ಅಂದರೆ, ಯಾರೇ ಇನ್ನು ಮುಂದೆ ಸಿನಿಮಾ ಚಿತ್ರ ತೆಗಿಬೇಕು ಅಂದರೆ ದಯವಿಟ್ಟು ಒಬ್ಬ ರಿಲೇಟಿವ್ ಇದ್ದಾನೆ, ರಿಲೇಟಿವ್ಗೋಸ್ಕರ, ಫ್ರೆಂಡ್ಗೋಸ್ಕರ ಅಥವಾ ಆ ರೀತಿ ದಯವಿಟ್ಟು ನಿರ್ಮಾಣ ಮಾಡೋಕ್ಕೆ ಹೋಗ್ಬಿಡಿ. ನಾನೇ ಬಿಗ್ಗೆಸ್ಟ್ ಎಕ್ಸಾಂಪಲು. ಸೊ ನೀವು ಮಾಡಿದ್ರೆ ಚಿತ್ರ ಸಿನಿಮಾಲಿ ದುಡ್ಡು ಮಾಡಬೇಕು ಅಂತಲೇ ಮಾಡಿ, ಅಥವಾ ನಿಮ್ಗೆ ರಿಯಲಾಗಿ ಸಿನಿಮಾ ಮಾಡಬೇಕು ಅಂದರೆ ಮಾಡಿ. ನಾನು ಹೇಳ್ದಂಗೆ ಈ ಆಂಧ್ರದ ಹುಡುಗನ ಹಾಕ್ಕೊಂಡ್ರೆ ಚಿತ್ರಕ್ಕೆ ಆವಾಗ ಆ ನಮ್ಮ ನಿರ್ದೇಶಕ ಆರ್ಯಂಗೆ ಅಲ್ಲೂ ಮೈಲೇಜ್ ಸಿಗುತ್ತೆ, ಬಹುಶಃ ಆಂಧ್ರದಿಂದನೂ ಅವನಿಗೆ ಆಫರ್ಸ್ ಬರುತ್ತೆ, ನಮ್ಮ ಚಿತ್ರನೂ ಹಿಟ್ಟಾಗಿ ಅಲ್ಲೂ ಆಫರ್ ಬರುತ್ತೆ. ಒಂದು ಕಾರಣದಿಂದ ಗಣೇಶನ ಹಾಕ್ಕೊಂಡ್ವಿ. ಹೀರೋಯಿನ್ ಸೆಲೆಕ್ಷನು, ನಾನು ಆ ಭಾವನಾ ನನ್ನ ಫಸ್ಟ್ ಪ್ರಿಫರೆನ್ಸ್ ಇದ್ದಿದ್ದು ಭಾವನಾ. ಆಮೇಲೆ ಅನುಪ್ರಭಾಕರ್ ಅವರು, ಆ್ಯಕ್ಚುಲಿ ಅನುಪ್ರಭಾಕರ್ ಅವ್ರ ಹತ್ರನೂ ಮಾತಾಡಿ ಆಲ್ಮೋಸ್ಟ್ ಕನ್ಫರ್ಮ್ ಆಗೋಗಿತ್ತು. ಅನುಪ್ರಭಾಕರ್ ಅವ್ರದ್ದು ಆ 21 ವರ್ಷದಿಂದ ಶಿವಣ್ಣನ ಜೊತೆ, ರಮೇಶ್ ಅವ್ರ ಜೊತೆ ಯಾವುದ್ಯಾವುದೋ ಮಾಡಿ ಮಾಡಿ ಸಾಕಷ್ಟು ಹೆಸರು ಮಾಡಿದ್ರು, ಹಿಟ್ಟಾಗಿತ್ತು. ಸೊ ನನ್ನ ತಲೆಯಲ್ಲಿ ಅದಿದ್ದು. ಅದೇ ರೀತಿ ನಾನು ನಮ್ಮ ನಿರ್ದೇಶಕರಿಗೆ ಹೇಳಿದೆ, ಇದು ಯಾರನ ಎಸ್ಟಾಬ್ಲಿಷ್ ಆದರೆ ನಾನು ಐ ವಾಸ್ ರೆಡಿ ಟು ಗಿವ್ ಮನಿ, ಅಂದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಹೆಚ್ಚು ಖರ್ಚಾದರೂ ಪರವಾಗಿಲ್ಲ ಅಂತ. ಬಟ್ ನಮ್ಮ ನಿರ್ದೇಶಕರು, ನಮ್ಮ ಟೀಮ್ನವರು ಹೊಸ ಹೊಸ ನಟಿ ಹೀರೋಯಿನ್ ಇದ್ದರೆ ಬೆಟ್ರ್ ಅಂತ ಹೇಳಿದ್ರು. ನನಗೆ ಆ್ಯಕ್ಚುಲಿ ಇಷ್ಟ ಇರಲಿಲ್ಲ, ನನಗೆ ಇವ್ರನ್ನ ಯಾರನ್ನ ಹಾಕ್ಕೊಳ್ಳೋಣ ಅಂತ, ಎಸ್ಪೆಷಲಿ ಭಾವನಾ ಅದ್ಭುತವಾಗಿ ನಟಿಸಿದ್ಲು ಅದರಲ್ಲಿ ಅಂದ್ಕೊಂಡೆ. ಬಟ್ ಅದು ಇವರೆಲ್ಲ ಫೈನಲ್ ಡಿಸಿಷನ್ ಡೈರೆಕ್ಟರ್ದಲ್ವ, ನಿರ್ದೇಶಕರದ್ದು. ಸೊ ನಾನು ಬಿಟ್ಬಿಟ್ಟೆ. ಸೊ ಫೈನಲಿ ಅರ್ಚನಾ ವಾಸ್ ಸೆಲೆಕ್ಟೆಡ್. ಸ್ಟಾರ್ಟಿಂಗ್ ಆಯಿತು 20 ದಿವಸ ಏನೋ ಕಂಟಿನ್ಯೂಸ್ ಆಗಿ ಸೆಟ್ಟಲ್ಲಿ. ಅದು ನಮ್ಮ ಸಾರಾ ಗೋವಿಂದ್ ಸರ್ ಅವ್ರದ್ದು ಅದು ಯಾವುದೋ ಒಂದು ಚಿತ್ರ ಮಾಡಿದ್ರು, ಆ ಸೆಟ್ಟನ್ನೇ ನಾವು ಮತ್ತೆ ನಾವು ರೆನೋವೇಟ್ ಅಂದರೆ ಚೇಂಜ್ ಮಾಡಿ ಅದನ್ನು ನಮ್ಮ ಚಿತ್ರಕ್ಕೆ ಯೂಸ್ ಮಾಡಿ ಆಲ್ಮೋಸ್ಟ್ ಕಂಟಿನ್ಯೂಸ್ ಆಗಿ 20-21 ದಿವಸ ಶೂಟಿಂಗ್ ಮಾಡಿದ್ವಿ. ಮಾಡಿದ್ಮೇಲೆ ಶೆಡ್ಯೂಲು ಪ್ಯಾಕಪ್ ಮಾಡಿದ್ವಿ. ಆ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲು, ನಾವು ಆ್ಯಕ್ಚುಲಿ ಮ್ಯಾಕ್ಸಿಮಮ್ 2 ಶೆಡ್ಯೂಲ್ ಮಾಡಬೇಕು ಅಂದ್ಕೊಂಡ್ವಿ. ಸೊ ಅದನ್ನು ಪ್ಯಾಕಪ್ ಮಾಡಿದ್ವಿ. ಮೊಟ್ಟ ಮೊದಲನೇ ಬಾರಿಗೆ ನಾನು ಒಬ್ಬ ನಟನಾಗಿ ಆ್ಯಕ್ಟ್ ಮಾಡಿದೆ. ನಾನು ಅದಕ್ಕೆ ಮುಂಚೆ ಮಾಡಿದ್ದೆ, ಅದು ಬೇಡ ಈಗ, ಮೊದಲೆಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ, ಬೇರೆ ನಂದು ಆ್ಯಕ್ಟಿಂಗ್ದು ನನ್ನ ಅನುಭವ ಇದೆ, ಅದು ಈಗ ಬೇಡ. ಸೊ ಅದರಲ್ಲಿ ನಾನು ಇನ್ಸ್ಪೆಕ್ಟರ್ ರೋಲ್ ಮಾಡಿದೆ. ಸೊ ಮೇನ್ ಇನ್ಸ್ಪೆಕ್ಟರ್ ರೋಲ್ ಬಂದು ಶೋಭರಾಜ್ ಅವ್ರು ಮಾಡಿದ್ರು. ಸೊ ನಮ್ಮ ಇದರಲ್ಲಿ ರಾಮ್ಕುಮಾರ್, ಗಣೇಶು, ಅರ್ಚನಾ, ಮೇನು ಆನಂದ್ ಅಂತ ಒಬ್ಬ, ನಾವು ರಮೇಶ್ ಅವರೆಲ್ಲ ಆ ರೋಲ್ ಮಾಡಿದ್ರೆ ಚೆನ್ನಾಗಿದೆ ಅಂದ್ಕೊಂಡಿದ್ವಿ, ಬಟ್ ಅದನ್ನು ಆನಂದ್ ಅಂತ. ಆನಂದ್ ಬಂದು ನಮ್ಮ ರಾಜೇಂದ್ರ ಕುಮಾರ್ ಆರ್ಯಗೆ ಬಹಳ ಆಪ್ತ ಸ್ನೇಹಿತ. ಸೊ ಆ ಅಪ್ಪ ಪಾಪ ಅವನು ಒದ್ದಾಡ್ತಿದ್ದ, ಒಳ್ಳೆಯ ರೋಲ್ ಸಿಗಲಿತ್ತ. ಇದು ತುಂಬ ಚೆನ್ನಾಗಿತ್ತು ಕ್ಯಾರೆಕ್ಟ್ರು. ತುಂಬ ಜನ ಹೇಳಿದ್ರು ನಾನೇ ಮಾಡ್ಬೋದಾಗಿತ್ತು ಆ ಕ್ಯಾರೆಕ್ಟ್ರು, ನನ್ನ ಕೈನಲ್ಲೇ ಮಾಡಿಸ್ಬೋದಾಗಿತ್ತು ಅಂತ. ಕೆ ವಿ ರಾಜ್ ಅವರು ಅವರು ಕೂಡ ಹೇಳಿದ್ರು, ಏ ಆ ರೋಲ್ ನೀನೇ ಮಾಡ್ಬೋದಾಗಿತ್ತಲ್ಲ, ಗೊತ್ತಲ್ಲ ಕೆ ವಿ ರಾಜ್ ಅವರು ಮಾತಾಡೋಷ್ಟೇ, ನೀನೇ ಮಾಡ್ಬೋದಾಗಿತ್ತಲ್ಲ. ಬಟ್ ಅದೇನು ನಮ್ಮ ಆರ್ಯ ಯಾಕೋ ಒಪ್ಕೊಳ್ಳಿಲ್ಲ, ರಾಜೇಂದ್ರ ಕುಮಾರ್ ಆರ್ಯ. ಇದು ಒಂದು ದೊಡ್ಡ ತಪ್ಪು ಮಾಡಿದ್ದು ನಾನು. ನನ್ನ ನೋಡಿ, ನಾನು ಸಾಕಷ್ಟು ದುಡ್ಡು ಖರ್ಚು ಮಾಡಿದೆ. ಈಗಲೂ ತುಂಬ ಜನ ನಾನು ಬೈಯೋದು ಅಂದರೆ ಸೆಕೆಂಡ್ ಹೀರೋ ರೋಲು ನಾನೇ ಮಾಡ್ಬಿಡ್ಬೇಕಾಯಿತು, ಅಥವಾ ನಾನು ಹೇಳೋದು 20 ವರ್ಷದಿಂದ. ಸೊ ಅಥವಾ ನಾನು ಆ ನಿರ್ದೇಶಕನ ರೋಲ್ ಇತ್ತು, ಸೂಪರ್ ಆಗಿತ್ತು, ಅದನ್ನು ನಾನೇ ಮಾಡಬೇಕಾಗಿತ್ತು ಅಂತ. ಬಟ್ ನಾನು ಹೇಳ್ದಂಗೆ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದೆ ನಮ್ಮ ರಾಜೇಂದ್ರ ಕುಮಾರ್ ಅವರಿಗೆ. ಅವ್ರು ಏನು ಮಾಡಿ ಸೆಟ್ ಹಾಕೊಂಡ್ರೆ ಆಗ್ತಿದ್ವಿ, ಏನು ಖರ್ಚು ಆ ಥರ ಮಾಡಿ ಕೊನೆಗೆ ಅದರಲ್ಲೇ ನಾನೊಂದು ಸಿನಿಮಾಲಿ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ರು. ಸೊ ಬ್ರೇಕ್ ಕೊಟ್ಟವಲ್ಲ, ಆ ಬ್ರೇಕ್ ಆದ ನಂತರ ತಮಾಷೆ ಕೇಳಿ, ಆ ಮಂಜೇಶ್ವರದಲ್ಲಿ ನಮ್ಮ ಹೀರೋಯಿನ್ ಅದೇನು ದುಪ್ಪಟ್ಟನೇನೋ ಬೆಂಕಿ ಎತ್ಕೊಂಡ್ಬಿಡ್ತಲ್ಲ, ಆಕೆಗೆ ರೋಡ್ ಆ್ಯಕ್ಸಿಡೆಂಟ್ ಆಯಿತು. ಬ್ರೇಕ್ ಕೊಟ್ಟು ವಿತಿನ್ 3-4 ಡೇಸ್ ಆಕೆಗೆ ಆ್ಯಕ್ಸಿಡೆಂಟ್ ಆಗಿ ಆಲ್ಮೋಸ್ಟ್ 2 ತಿಂಗಳು ಏನೋ ಶಿ ವಾಸ್ ಸೀರಿಯಸ್. ಆಕೆ ಜೊತೆಯಲ್ಲಿದ್ದ ಒಬ್ಬ ವ್ಯಕ್ತಿ, ಅವರಿಬ್ಬರು ಭಾಳ ಕ್ಲೋಸ್ ಆಪ್ತ ಮಿತ್ರರಂತೆ, ಸೊ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬರಬೇಕಾದರೆ ದಾರಿಯಲ್ಲಿ ರೋಡ್ ಕಾರ್ ಆ್ಯಕ್ಸಿಡೆಂಟ್ ಆಗಿ ಆತ ಸ್ಪಾಟ್ ಡೆತ್.
ಆಯ್ತಾ, ಅವರೂ ಒಂದು ಸೀರಿಯಲ್ ಆ್ಯಕ್ಟ್ರು ಏನಾಗಿದ್ದು ಅವ್ರ ಹೆಸರು ಮರ್ತು ಬಿಟ್ಟಿದ್ದೀನಿ. ಸೊ ನಮ್ಮ ಹೀರೋಯಿನ್ಗೆ ಮುಖ ಎಲ್ಲೆಲ್ಲೋ ಗಾಯ ಆಗಿ ಒಂದೂವರೆ ತಿಂಗಳು ಎರಡು ತಿಂಗಳು ನಾವು ಕಾಯೋ ಪರಿಸ್ಥಿತಿ ಬಂತು. ಅದಾದ ಮೇಲೆ ಸೆಕೆಂಡ್ ಶೆಡ್ಯೂಲ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಚಿತ್ರದಲ್ಲೇ ನಾನು ಹೇಳೋದು ಮರೆತುಬಿಟ್ಟೆ, ಅವಿನಾಶ್ ಅವರು ಹೀರೋಯಿನ್ನ ತಂದೆ ರೋಲ್ ಮಾಡಿದ್ರು, ಡಬಲ್ ಆ್ಯಕ್ಟಿಂಗ್ ರೋಲ್ ಇತ್ತು. ಅವರು ನಮ್ಮ ಚಿತ್ರ ಸ್ಟಾರ್ಟ್ ಮಾಡಿದಾಗ ಫ್ರೀ ಆಗಿದ್ದರು. ಶೋಭರಾಜ್ ಅವರು ಅವರೂ ಒಂದು ರೇಂಜಲ್ಲಿ ಫ್ರೀ ಆಗಿದ್ದರು. ನಮ್ಮ ಈ ಎರಡು ತಿಂಗಳಲ್ಲಿ ಅವಿನಾಶ್ ಅವರು, ಶೋಭರಾಜ್ ಅವರು, ಇನ್ನೂ ಅನೇಕ ನಟರುಗಳು ಮರ್ತುಬಿಟ್ಟಿದ್ದೀನಿ, ಅವರೆಲ್ಲ ತುಂಬ ಬ್ಯುಸಿ ಆಗೋದ್ರು. ಅವರೇ ಡೇಟ್ಸೇ ಸಿಗ್ದಿರಂಗೆ ಆಗೋಯ್ತು. ನಮ್ಮ ರಾಮ್ಕುಮಾರ್ ಅವ್ರಿಗೂ ಪಾಪ ಅವರು ಮನೆ ಕಟ್ತಾಯಿದ್ರು ಆ ಸಮಯದಲ್ಲಿ, ಅವರೂ ಅದರಲ್ಲಿ ಬ್ಯುಸಿ ತೊಡಗಿಸ್ಕೊಂಬಿಟ್ರು. ಸೊ ಈ ಥರ ಆಗಿ ನಮ್ಗೆ ಅದಾದ ಮೇಲೆ ಡೇಟ್ಸಿನ ಪ್ರಾಬ್ಲಮ್ ಒಂದಾದಮೇಲೆ ಒಂದು ಆಗಿ ನಾನು ಅವಾಗಲೂ ಹೇಳಿದೆ ನಮ್ಮ ನಿರ್ದೇಶಕರಿಗೆ, ನೋಡಿ ಹೀರೋಯಿನ್ ಈಗಲೂ ಚೇಂಜ್ ಮಾಡಿಬಿಡಿ ಅಂತ. ಇಲ್ಲ ಸರ್ ಪಾಪ ಅದು ಇದು ಅಂದ್ಕೊಂಡು ಕೊನೆಗೆ ಹೀರೋಯಿನ್ನೇ ಕಂಟಿನ್ಯೂ ಮಾಡಿದ್ವಿ. ಮಾಡಿ ಹೇಗೋ ಮಾಡಿ ನಾವು ಬರೀ ಎರಡೇ ಶೆಡ್ಯೂಲಲ್ಲಿ ಮಾಡೋ ಚಿತ್ರ ಅದು ಎಷ್ಟು ಆರು ಏಳು ಶೆಡ್ಯೂಲು ಆಯ್ತು. ಏನೋ ಆಯಿತು ನನಗೆ ದುಡ್ಡು, ನಾನು ಅಂದ್ಕೊಂಡಿದ್ದ ಬಡ್ಜೆಟ್ಗಿನ್ನು ಮೂರರಷ್ಟು ಆಗೋಯ್ತು. ಕೊನೆಗೆ ಅದು ಏನೋ ಹೋಗಿ ಏನೋ ಆಗಿ ಕೊನೆಗೆ ಚಿತ್ರ ಸಂಪೂರ್ಣ ಆಗಿ ಇನ್ನೇನು ರಿಲೀಸಿಂಗ್ ಮಾಡಬೇಕು ಅನ್ನೋ ಸಮಯದಲ್ಲಿ ನಮ್ಮ ಅಣ್ಣ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ ಆದಂಥ ನಮ್ಮ ಪ್ರೀತಿಪಾತ್ರ, ನನ್ನ ಹುಚ್ಚು ನಾನಂತೂ ಅವರ ಹುಚ್ಚು ಅಭಿಮಾನಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಕಿಡ್ನ್ಯಾಪ್ ಆಗೋದು. ಇನ್ನೇನೆಲ್ಲ ರಿಲೀಸ್ ಮಾಡೋ ಟೈಮಲ್ಲಿ ಕಿಡ್ನ್ಯಾಪ್ ಆಗೋದು. ಕಿಡ್ನ್ಯಾಪ್ ಆದ ಮೇಲೆ ಆಮೇಲೆ ಅದೆಷ್ಟೋ ದಿನಗಳ ನಂತರ ಅಣ್ಣವರೇ ಅಲ್ಲಿಂದ ಮೆಸೇಜು ಕಳಿಸಿದ್ರು, ರಿಲೀಸ್ ಚಿತ್ರಗಳನ್ನ ರಿಲೀಸ್ ಮಾಡಿ ಪರವಾಗಿಲ್ಲ, ನನ್ನಿಂದ ನಮ್ಮ ಚಿತ್ರರಂಗಕ್ಕೆ ಚಿತ್ರ ಜಗತ್ತಿಗೆ ತೊಂದರೆ ಆಗಬಾರ್ದು, ಎಷ್ಟೊಂದು ಜನ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ ಬಂತು. ಆದರೆ ನಾನು ಆಗಲೇ ಹೇಳ್ದಂಗೆ ಹುಚ್ಚು ಅಭಿಮಾನಿ ನಾನು ಹಠ ಹಿಡಿದು ನಾನು ಅಣ್ಣವ್ರು ವಾಪಸ್ ಬರೋವರೆಗೂ ನಾನು ಚಿತ್ರ ರಿಲೀಸ್ ಮಾಡೋಕ್ಕೆ ರೆಡಿ ಇಲ್ಲ ಅಂತ ನಾನು ಫಿಕ್ಸ್ ಆಗೋಗ್ಬಿಟ್ಟೆ. ಹೇಳಬೇಕು ಅಂದರೆ ನಾನು ಅವಾಗೆಲ್ಲ ಯಾರನ್ನ ಆ ಟೈಮಲ್ಲಿ ನೋಡಿ, ತಮಾಷೆ ಯೂಶ್ವಲಿ ಪರ್ಸೆಂಟೇಜ್ ಮೇಲೆ ಥಿಯೇಟ್ರ್ಗಳು ಯಾರೂ ನಡೆಸಲ್ಲ, ಮೊದಲೆಲ್ಲ ನಡೆಸ್ತಿದ್ದಂತೆ. ಆ ಸಮಯದಲ್ಲಿ ನೀವು ಬಾಡಿಗೆ ಕೊಟ್ಟರೆನೇ ಅವ್ರು ನಡೆಸೋದು. ಅಫ್ಕೋರ್ಸ್ ಎಂ ಜಿ ಮಿನಿಮಮ್ ಗ್ಯಾರಂಟಿ ಅಂತ ದುಡ್ಡು ಕೊಟ್ಟು ತೊಗೊಂಡೋಗೋರು ರೀಲು ಗೀಲುವೆಲ್ಲ. ಆದರೆ ಆ ಸಮಯದಲ್ಲಿ ಅವರವರೇ ನನ್ನನ್ನು ಅಪ್ರೋಚ್ ಮಾಡಿದ್ರು. ನಮ್ಮ ಈ ಚಿತ್ರದ ಡಿಸ್ಟ್ರಿಬ್ಯೂಟರಾಗಿ ನನ್ನ ಹಳೇ ಸ್ನೇಹಿತ ಶೈಲೇಂದ್ರ ಬಾಬು, ಭಾಳ ಹಳೇ ಸ್ನೇಹಿತ, ಕಾಲೇಜ್ ಕ್ಲಾಸ್ಮೇಟ್, ಕಾಲೇಜ್ ಮೇಟ್, ಆತನೇ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ದ. ಅದು ಮಾಡಿದಾಗ ಅವನು ಹೇಳ್ತಾ ಇದ್ದ ನನಗೆ, ಹೇ ಥಿಯೇಟ್ರ್ನವ್ರೇ ಬರ್ತಾ ಇದ್ದಾರೆ ಕಣೋ, ಪರ್ಸೆಂಟೇಜ್ ಕಣೋ, ಪರ್ಸೆಂಟೇಜ್ ಮೇಲೆ ಯಾರೂ ಬರೋಲ್ಲ, ನೀನು ಲಕ್ಕೋ ರಿಲೀಸ್ ಮಾಡು ಅಂತ. ನಾನು ಹುಚ್ಚಿನ ಥರ ಗೊತ್ತ, ಆ್ಯಕ್ಚುಲಿ ಎಷ್ಟೊಂದು ಆರ್ಟಿಕಲು ಬಂದ್ಬಿಡ್ತು. ಅಣ್ಣವ್ರು ಬರೋವರೆಗೂ ಪೂಜೆ ಬಿಟ್ಟು ನಾನು ಪೂಜೆ ಮಾಡೋದು ನಿಲ್ಲಿಸ್ಬಿಟ್ಟೆ. ನಿಜ ಹೇಳಬೇಕು ಅಂದ ಆ ಅಣ್ಣವ್ರು ಬರೋವರೆಗೂ ಸ್ವಲ್ಪ ಬೇಜಾರಾಗೋಯ್ತು ದೇವ್ರ ಮೇಲೆ. ನಮಗೆ ಅಣ್ಣವ್ರು ದೇವ್ರ ಥರ, ಆ ದೇವರು ಈ ಥರ ತೊಂದರೆ ಸಿಕ್ಕಿಸ್ಬಿಟ್ನಲ್ಲ ಅಂತ ಬೇಜಾರಾಗಿತ್ತು. ಸೊ ನಾನು ರಿಲೀಸ್ ಮಾಡಲ್ಲ ಅಂತ ಕೂತ್ಕೊಂಡೆ. ಅದಾದ ನಂತರ ಶಿವಣ್ಣವ್ರದ್ದು ಯಾವುದೋ ಒಂದು ಸಿನಿಮಾ, ಎಸ್ ನಾರಾಯಣ್ ಡೈರೆಕ್ಷನ್ದು, ಸ್ವಂತ ಮಗನ ಸಿನಿಮಾನೇ ರಿಲೀಸ್ ಮಾಡಿದ್ರು ಅಣ್ಣವ್ರು ಬರೋಕ್ಕೆ ಮುಂಚೆನೆ. ಕುಮಾರಸ್ವಾಮಿ ಅವರು ಅದಕ್ಕೆ ನಿರ್ಮಾಣ ಮಾಡಿದ್ದು. ನನಗೆ ಸ್ವಲ್ಪ ಬೇಜಾರು, ಏನಪ್ಪ ನಾವು ಅಭಿಮಾನಿಗಳೇ ನಾವು ಅಣ್ಣವ್ರು ಬರೋರ್ಗೆ ರಿಲೀಸ್ ಮಾಡಬಾರ್ದು ಅಂತ ಅಂದ್ಕೊಂಡ್ರೆ ಇವರೇ ರಿಲೀಸ್ ಮಾಡ್ಬಿಟ್ಟು. ಓಕೆ, ಅವ್ರ ಇಚ್ಛೆ, ಅವ್ರ ಇಷ್ಟ, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ. ಆಮೇಲೆ ನೋಡಿ ಈ ಕಡೆಲ್ಲಿ ಸಿಕ್ಕಾಕೊಂಡೆ, ಥಿಯೇಟ್ರ್ಸೇ ಸಿಗಲಿಲ್ಲ ನನಗೆ. ಥಿಯೇಟ್ರ್ನವರೇ ನನ್ನ ನೋಡ್ಕೊಂಬಂದಾಗ ನಾನು ಇಲ್ಲ ಅಣ್ಣವ್ರು ಬರೋವರೆಗೂ ನಾನು ರಿಲೀಸ್ ಮಾಡಲ್ಲ ಅಂದೆ. ಬಟ್ ನಾವು ರಿಲೀಸ್ ಮಾಡೋಕ್ಕೆ ರೆಡಿ ಆಗಿದ್ರೆ ನಂಗೆ ಥಿಯೇಟ್ರ್ ಸಿಗ್ದಾರಾ? ಕೊನೆಗೆ ಸ್ಟೇಟ್ಸ್ ಥಿಯೇಟ್ರಲ್ಲಿ ಕೊನೆಗೆ ಏನೋ ಮಾಡಿ ರಿಲೀಸ್ ಮಾಡಿದ್ವಿ. ರಿಲೀಸ್ ಮಾಡೋ ದಿವಸ ಇದು ನೀವು ಏನೇನು ಹುಚ್ಚ ಅಂತಿರೋ ಏನಂತಿರೋ ಗೊತ್ತಿಲ್ಲ. ರಿಲೀಸ್ ಮಾಡೋ ಮುಂಚೆ ನಾವೆಲ್ಲ ನಿಮ್ಗೆ ಗೊತ್ತಿಲ್ಲ ಪ್ರೆಸ್ ಮೀಟ್ ಕೊಡ್ತೀವಿ. ನಾವು ಏನಕ್ಕೆ ಮಾಡ್ತೀವಿ ಅಂದರೆ ಶುಕ್ರವಾರ ಯೂಶ್ವಲಿ ಅವರು ಪಾರ್ಟಿ ಕೊಡ್ತೀವಿ, ಶುಕ್ರವಾರ ರಿಲೀಸ್ ದಿವಸ ಅಥವಾ ಗುರುವಾರ ಅಥವಾ ಶುಕ್ರವಾರ, ಯೂಶ್ವಲಿ ಗುರುವಾರ ರಾತ್ರಿ ಕೊಡ್ತೀವಿ ಅಥವಾ ಶುಕ್ರವಾರ ಬೆಳಿಗ್ಗೆ ಕೊಡ್ತೀವಿ. ಬೆಳಿಗ್ಗೆ ಮಾರ್ನಿಂಗ್ ಶೋಗೆ ಅವ್ರನ್ನ ಕರೆದುಬಿಟ್ಟು ಅವತ್ತು ಮಧ್ಯಾಹ್ನ ಅಥವಾ ಕೆಲವು ಸತಿ ಅವತ್ತು ರಾತ್ರಿ, ಅದನ್ನು ಭಾನುವಾರ ಯೂಶ್ವಲಿ ಅವರು ಪೇಪರ್ಗಳೆಲ್ಲ ರಿವ್ಯೂಸ್ ಬರೀತಾರೆ. ಅವತ್ತು ನಾನು ಹೇಳ್ದಂಗೆ ನಾನು ಪಾರ್ಟಿ ಕೊಟ್ಟಾಗ ನಾವೆಲ್ಲ ಸೇರಿದಾಗ ನಾನು ನನಗೆ ಅವರ ಮೂಡ್ ಅರ್ಥ ಆಗ್ತಿತ್ತು. ಅವರೆಲ್ಲ ಕೆಲವ್ರಿಗೆಲ್ಲ ಆಗಲೇ ನೋಡಿ ಜರ್ನಲಿಸ್ಟ್ಗೆ ಸಿನಿಮಾದ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಾಗೋಗಿರುತ್ತೆ. ಅದು ರಿಲೀಸ್ ಆಗೋಕ್ಕೆ ಮುಂಚೆನೇ ಎಷ್ಟೊಂದು ಜನ ಅದ್ರ ಒಂದು ಚಿತ್ರದ ಯೋಗ್ಯತೆ ಅಳಿದುಬಿಟ್ಟಿರ್ತಾರೆ. ಸೊ ನನಗೆಲ್ಲ ಅನ್ನಿಸ್ತು ನನಗೆ. ಸೊ ಹೇಳಬೇಕು ಅಂದರೆ ನಾನೇ ಈ ಚಿತ್ರ ಫ್ಲಾಪ್ ಅಂದೆ. ಅದೇ ಹೇಳಿದ್ನಲ್ಲ ಒಂದೊಂದ್ಸತಿ ಹುಚ್ಚ ಅನ್ಕೊಬೋದು, ಬಟ್ ಅವ್ರು ಅಪ್ರಿಷಿಯೇಟ್ ಮಾಡಿದ್ರು, ನಿಜವಾಗ್ಲೂ ಖುಷಿಯಾಗೋದ್ರು. ಒಂದು ಕಡೆ ಶಾಕ್ ಆಯಿತು, ಒಂದು ಕಡೆ
ಅರೇ ಡಾಕ್ಟ್ರೆ ನೀವು ಅದು ಅಲ್ಟಿಮೇ ನೀ ಈ ಥರ ನಿರ್ಮಾಪಕನೇ ನೋಡಿಲ್ಲ, ನಿಮ್ಮಂಥ ವ್ಯಕ್ತಿನೇ ನೋಡಿಲ್ಲ, ಈ ಥರ ಎಲ್ಲ ಹೇಳಿದ್ರು. ಆಮೇಲೆ ನನ್ನ ಪುಣ್ಯಕ್ಕೆ ಅವರು ಆ್ಯಕ್ಚುಲಿ ನಾನು ಹೇಳಿದೆ ಏನು ರಿಲ್ಯಾಕ್ಸ್ಡಾಗಿ ಬರೀರಿ ನಿಮ್ಗೆ ಏನನ್ಸುತ್ತೋ ನಾನೇ ಹೇಳ್ತೇನೆ ನಿರ್ಮಾಪಕನಾಗಿ ಸೊ ಅಂತ ಹೇಳಿದಾಗ ಅವರು ನಿಜ ಹೇಳಬೇಕು ಅಂದರೆ ಆಮೇಲೆ ಭಾನುವಾರದ ಪೇಪರಲ್ಲಿ ಬಹುಶಃ ಇನ್ನೂ ಕೆಡ್ದಾಗ ಬರೆದಿರೋರೇನೋ ರಿಲ್ಯಾಕ್ಸ್ಡಾಗಿ ಒಂದು ರೇಂಜಲ್ಲಿ ನೀಟಾಗಿ ಬರೆದ್ರು. ಸೊ ಇದು ನಮ್ಮ ಅವ್ರನ್ನ ಭೇಟಿ ಇವ್ರನ್ನ ಭೇಟಿ ಅವ್ರು ಯಾರು ನನ್ನ ಪುಣ್ಯ, ನಾನು ಅವ್ರನ್ನ ಭೇಟಿ ಇವ್ರನ್ನ ಬಿಟ್ಟು ನಾನು ಯಾರೂ ಆಗಲಿಲ್ಲ. ದೇವ್ರ ದಯೆಯಿಂದ ನಾನು ಇನ್ನೂ ಒಂದು ಹೆಸರು ಪಡೆದಂಥ ಒಬ್ಬ ದಂತ ವೈದ್ಯನಾಗಿ ಉಳಿದಿದ್ದೀನಿ. ಇದಾದಮೇಲೆ ನಿರ್ಮಾಪಕನಾಗಿ ಒಂದು ಎರಡು ಮೂರು ಇಂಡೈರೆಕ್ಟಾಗಿ ನಾನು ಮಾಡಿದೆ. ಸಾಧ್ಯ ಫ್ರೆಂಡ್ಸ್ಗಳು ಕೆಲವು ಫಿಲ್ಮ್ಸ್ಗಳು ಮಾಡಿದಾಗ ಅವ್ರಿಗೆಲ್ಲ ಫೈನಾನ್ಷಿಯಲಿ ನಾನು ಸೇರಿದೆ, ಅಲ್ಲೂ ದುಡ್ಡು ಕಳ್ಕೊಂಡೆ. ಸೊ ಸಾಕಷ್ಟು ದುಡ್ಡು ಕಳ್ಕೊಂಡೆ. ನಮ್ಮ ತುಂಬ ಜನ ಹೇಳ್ತಾರೆ ಅದೇ ದುಡ್ಡನ್ನು ನಾನು ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡಿದರೆ ಬಹುಶಃ ಈ ಒಂದು 20 ವರ್ಷದಲ್ಲಿ ಒಂದು 20-30 ಕೋಟಿ ಆಗಿರೋದು ಅಂತಾರೆ. ಸೊ ಗೊತ್ತಿಲ್ಲ ಹಣೆ ಬರ. ಏನಿವೆ ಒಂದು ಆಸೆ ತೀರಿಸ್ಕೊಂಡೆ, ನಿರ್ಮಾಪಕ ಆಗೋ ಅನ್ನೋ ಒಂದು ಆಸೆ ತೀರಿಸ್ಕೊಂಡೆ, ಅದನ್ನು ಮಾಡಿದೆ.